ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಬೆಲ್ ಬಟನ್ ಕ್ಲಿಕ್ ಮಾಡುವುದರಿಂದ ನಾವು ಹಾಕುವ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಎಲ್ಲರಿಗಿಂತ ಮೊದಲು ನಿಮಗೆ ತಲುಪುತ್ತದೆ. ನಾವು ತೋರಿಸುತ್ತಿರುವ ಔಷಧೀಯ ಸಸ್ಯ ಮೇಕೆ ಗಿಡ ಅಥವಾ ಉರಾಳ. ವೈಜ್ಞಾನಿಕ ಹೆಸರು ಅಜೆರ್ಟರಮ್ ಕೋನಿಜೋಯ್ಡ್ಸ್, ಸಂಸ್ಕೃತದಲ್ಲಿ ವಿಷಮುಷ್ಟಿ. ಈ ಸಸ್ಯವು ರಸ್ತೆಯ ಬದಿಗಳಲ್ಲಿ, ಪಾಳು ಭೂಮಿಯಲ್ಲಿ, ಬಂಜರು ಭೂಮಿಯಲ್ಲಿ ಕಂಡುಬರುತ್ತದೆ. ಮೇಕೆ ಗಿಡವು 1 ಮೀಟರ್ ಎತ್ತರದವರೆಗೆ ಬೆಳೆಯುತ್ತದೆ. ಪೂರ್ಣ ಗಿಡವು ರೋಮಭರಿತವಾಗಿರುತ್ತದೆ. ಎಲೆಗಳು ಅಂಡಾಕಾರದಲ್ಲಿದ್ದು ಹೂಗಳು ಬಿಳಿ ಅಥವಾ ನೇರಳೆ ಬಣ್ಣದಿಂದ ಕೂಡಿರುತ್ತವೆ. ಮೇಕೆ ಗಿಡದ ತಾಜಾ ಎಲೆಗಳನ್ನು ತಾಯಂದಿರ ಎದೆ ಹಾಲು ಹೆಚ್ಚಿಸಲು ಉಪಯೋಗಿಸುತ್ತಾರೆ. ಇಡೀ ಸಸ್ಯವು ಆಂಟಿ ಇನ್ಫ್ಲಾಮೇಟರಿ ಮತ್ತು ಆಂಟಿ ಅಲರ್ಜೆಟಿಕ್ ಆಗಿದೆ. ಉರಿಯೂತ ಪ್ರತಿಕಾಯ, ನಯವಾದ ಸ್ನಾಯು ಸಡಿಲಗೊಳಿಸುವ, ಹೆಮೋಸ್ಟಾಟಿಕ್, ನೋವು ನಿವಾರಕ, ಆಂಟಿ ಫಂಗಲ್, ಆಂಟಿ ಬ್ಯಾಕ್ಟೀರಿಯಲ್ ಗುಣಗಳನ್ನು ಹೊಂದಿದೆ. ತಾಜಾ ಸಸ್ಯದ ರಸ ಅಥವಾ ಒಣಗಿದ ಎಲೆಯ ಸಾರವನ್ನು ಅಲರ್ಜಿಕ್ ರಿನಿಟಿಸ್ ಮತ್ತು ಸೈನೈಟಿಸ್ ಚಿಕಿತ್ಸೆಯಲ್ಲಿ ಬಳಸುತ್ತಾರೆ. ಗರ್ಭಾಶಯದ ನಂತರದ ರಕ್ತಸ್ರಾವದ ಚಿಕಿತ್ಸೆಯಲ್ಲಿ ತಾಜಾ ಸಸ್ಯದ ರಸವು ಹೆಚ್ಚು ಉಪಯುಕ್ತವಾಗಿದೆ. ಮಲಬದ್ಧತೆ, ಹೈಪಟೈಟಿಸ್, ಅಪಸ್ಮಾರ, ತಾಜಾ ಗಾಯಗಳು, ತಲೆ ತಿರುಗುವಿಕೆ, ಅತಿಸಾರ, ಬೇದಿ, ನೊಯ್ಯುತ್ತಿರುವ ಕಣ್ಣುಗಳು, ಜ್ವರ, ತಲೆನೋವು, ಕರುಳಿನ ಹುಳುಗಳನ್ನು ಹೊರಗೆ ಹಾಕಲು, ಫಿಲೇರಿಸಿಸ್, ವಾಂತಿ ಮತ್ತು ವಾಕರಿಕೆ ಮತ್ತು ಕಡಿತಗಳ ಚಿಕಿತ್ಸೆಯಲ್ಲಿ ಬಳಸಲಾಗುತ್ತದೆ. ಸಮೂಲದ ರಸವು ಆಂಟಿಲಿಥಿಕ್ ಆಗಿದೆ. ಸ್ಥಳಾಂತರವಾದ ಮೂಳೆಗಳನ್ನು ಜೋಡಿಸಲು ಸಮೂಲದ ಪೇಸ್ಟನ್ನು ಸ್ಕಿನ್ನಸ್ ಪಾಲಿಚಿಯ ತೊಗಟೆಯೊಂದಿಗೆ ಬೆರೆಸಿ ಉಪಯೋಗಿಸುತ್ತಾರೆ. ಸಮೂಲದ ಪುಡಿಯು ಕಡಿತ ಮತ್ತು ಹುಣ್ಣುಗಳಿಗೆ ಪರಿಣಾಮಕಾರಿಯಾದ ಔಷಧವಾಗಿದೆ. ಗಾಯಗಳು, ಮೂಗೆಟುಗಳಲ್ಲಿ ಚಿಕಿತ್ಸೆ ನೀಡಲು ಸಸ್ಯದ ರಸವನ್ನು ಬಳಸಲಾಗುತ್ತದೆ. ಚರ್ಮದಿಂದ ಮುಳ್ಳುಗಳನ್ನು ತೆಗೆಯಲು ಎಲೆಗಳ ಪೇಸ್ಟನ್ನು ಬಳಸಲಾಗುತ್ತದೆ. ಹೂಗಳ ದಳಗಳ ರಸವನ್ನು ತುರಿಕೆ ಚಿಕಿತ್ಸೆಯಲ್ಲಿ ಚರ್ಮದ ಮೇಲೆ ಲೇಪಿಸಲು ಬಳಸುತ್ತಾರೆ ಮತ್ತು ಅದೇ ಪೇಸ್ಟನ್ನು ಕೀಲು ನೋವಿಗೂ ಸಹ ಬಳಸಲಾಗುತ್ತದೆ. ಹೂವಿನ ದಳಗಳ ಕಷಾಯವನ್ನು ಕೆಮ್ಮು ಮತ್ತು ಶೀತಗಳಿಗೆ ಚಿಕಿತ್ಸೆ ನೀಡಲು ಬಳಸಲಾಗುತ್ತದೆ. ತಾಜಾ ಸಸ್ಯದ ಕಷಾಯವನ್ನು ತಲೆಗೂದಲು ತೊಳೆಯಲು ಉಪಯೋಗಿಸುತ್ತಾರೆ. ಇದರಿಂದ ಕೂದಲು ಮೃದುಗೊಳ್ಳುತ್ತವೆ ಮತ್ತು ಪರಿಮಳದಿಂದ ಕೂಡಿರುತ್ತವೆ ಮತ್ತು ತಲೆಹೊಟ್ಟು